ನಮ್ಮ ಕುಟುಂಬದ ಒಬ್ಬ ಹಿರಿಯ ಸಚಿವರನ್ನ ಸದಸ್ಯರನ್ನ ಕಳೆದುಕೊಂಡಂತ ಒಂದು ನೋವು ವೈಯಕ್ತಿಕವಾಗಿ ನನಗಾಗಿದೆ. ಯಾಕೆಂದ್ರೆ ಪೂಜ್ಯ ತಂದೆಯವರು ಸನ್ಮಾನಿಸಿದ ಯಡಿಯೂರಪ್ಪನವರು ಮೊದಲೇ ಬಾರಿಗೆ ಶಾಸಕರಾಗಿ, ಇನ್ನೂ ಕೂಡ ನನಗೆ ನೆನಪಿದೆ, ನಾನು ಆ ಸಂದರ್ಭದಲ್ಲಿ ಬೆಂಗಳೂರು ಹತ್ರ ಚೆನ್ನೈನಹಳ್ಳಿ ಅಂತ ಒಂದು ರೆಸಿಡೆನ್ಸ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ನನಗೆ ಎರಡು ಮೂರು ಬಾರಿ ಸ್ಕೂಲಿಗೆ ಕಳಿಸುವಂಥ ಕೆಲಸವನ್ನು ಕೂಡ ಆಶೋಧನೆ ಮಾಡಿ ಕಳಿಸ್ಕೊಡ್ತಾ ಇದ್ರು. ಅವರು ಇನ್ನೂ ಕೂಡ ಬ್ಯಾಚುಲರ್ ಇದ್ದಾಗ ಆ LH ರೂಮ್ ನಂಬರ್ 154 ಇನ್ನೂ ಕೂಡ ನೆನಪಿದೆ ನನಗೆ. ಸನ್ಮಾನಿಸಿದ ಯಡಿಯೂರಪ್ಪನವರು ಶಾಸಕರಿದ್ದಾಗ ಅವರು ಒಟ್ಟಾಗಿ ಒಂದೇ ರೂಮ್ನಲ್ಲಿದ್ದು ಪಕ್ಷದ ಒಂದು ಸಂಘಟನೆಗೋಸ್ಕರ ಬೇಕಾದಂಥ ಒಂದು ತಯಾರಿಯನ್ನು ಅಲ್ಲಿ ಮಾಡಿಕೊಡ್ತಾ ಇದ್ರು. ಬೆಳಿಗ್ಗೆ ಓಡಾಡೋ ಒಂದು ಸಂದರ್ಭದಲ್ಲಿ ಚಿಂತನೆ ಮಾಡ್ತಾಯಿದ್ರು, ಅದಾದಮೇಲೆ ಅದು ಇಂಪ್ಲಿಮೆಂಟ್ ಮಾಡೋದಕ್ಕಿನಲ್ಲೂ ಕೂಡ ಗಮನವನ್ನು ಕೊಡ್ತಾ ಇದ್ರು. ತದನಂತರ ನಿಮಗೆಲ್ಲೂ ಕೂಡ ಗೊತ್ತಿದೆ, ಸನ್ಮಾನಿಸಿದ ಮಲ್ಲಿಕಾರ್ಜುನಯ್ಯನವರು ಕೇಂದ್ರದ ಪಾರ್ಲಿಮೆಂಟಲ್ಲಿ ಅವರು ಸ್ಪೀಕರ್ ಆಗಿ ಕೆಲಸವನ್ನು, ಡೆಪ್ಯೂಟಿ ಸ್ಪೀಕರ್ ಆಗಿ ಕೆಲಸವನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಂಥ ಒಂದು ಮನೆಯನ್ನು ಇಲ್ಲಿ ಬೆಂಗಳೂರಿನಲ್ಲೇನು ಮನೆಯನ್ನು ಕೊಟ್ಟಿದ್ದರು. ಅಲ್ಲೂ ಕೂಡ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಸನ್ಮಾನಿಸಿದ ಅನಂತಕುಮಾರ್ ಅವ್ರ ಕುಟುಂಬ ಕೆಳಗಡೆಗಿದ್ದರೆ ಮೇಲ್ಗಡೆಗೆ ನಮ್ಮ ತಂದೆ ನಮ್ಮ ತಾಯಿ ಮೇಲ್ಗಡೆ ಇರ್ತಾಯಿದ್ರು. ಅಂದರೆ ಈ ರೀತಿ ಒಂದು ಕುಟುಂಬದ ಒಂದು ಒಡನಾಡಿಯಾಗಿ ನಮ್ಮೆಲ್ಲ ಕಷ್ಟ ಸುಖಗಳು ಕೂಡ ಜೊತೆಗಿದ್ದು ಒಬ್ಬ ಸಂಘಟನೆಯ ಒಬ್ಬ ಹಿರಿಯರಾಗಿ, ಒಂದು ಪರಿವಾರದ ಒಂದು ಹಿರಿಯರಾಗಿ, ABVPಯಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಬೆಳೆದು ಎಮರ್ಜೆನ್ಸಿ ಸಂದರ್ಭದಲ್ಲಿ ಸುಮಾರು 40-45 ದಿನ ಜೈಲಿಗೆ ಹೋಗುವಂಥ ಒಂದು ಅನಿವಾರ್ಯತೆ ಬಂದಾಗ, ತದನಂತರ ಅವರು ಸಂಘಟನೆಯಿಂದ ಯಾವ ರೀತಿ ಒಂದು ಕೃಷ್ಣಾರ್ಜುನ ಅಂದರೂ ಕೂಡ ತಪ್ಪಾಗಲಾರ್ದು ಆ ರೀತಿ ಪೂಜ್ಯ ತಂದೆಯವ್ರ ಜೊತೆಗೆ ಎಲ್ಲ ರೀತಿಯಂಥ ಒಂದು ಶಕ್ತಿಯನ್ನು ತುಂಬಿ ಒಟ್ಟಾಗಿ ವಯಸ್ಸಿನಲ್ಲಿ ನಮ್ಮ ತಂದೆಗಿಂತ ಕಿರಿಯರಾಗಿದ್ದರೂ ಕೂಡ ಇಬ್ಬರು ಒಟ್ಟಾಗಿ ಚರ್ಚೆ ಮಾಡ್ಕೊಂಡು ಸಂಘಟನೆಯನ್ನು ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ಮತ್ತು ನಮ್ಮೆಲ್ಲ ಕುಟುಂಬದ ಎಲ್ಲ ಕಾರ್ಯಗಳಿಗೂ ಕೂಡ, ಕಷ್ಟ ಮತ್ತು ಸುಖದ ಎಲ್ಲ ಕಾರ್ಯಗಳಿಗೂ ಕೂಡ ಅವ್ರು ಭೇಟಿಯನ್ನು ಕೊಟ್ಟು ನಮಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ.